ಪದೇ ಪದೇ ಅಪಘಾತಗಳು ಉಂಟಾಗೋದಕ್ಕೆ ಕಾರಣ ಏನು? ಒಂದೇ ಜಾಗದಲ್ಲಿ ಅಪಘಾತಗಳು ಹೆಚ್ಚಾಗಿ ಆಗ್ತಾನೆ ಇರುತ್ತೆ, ಅದರಲ್ಲೂ ಕೂಡ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ದಿನದಂದೇ ಜಾಸ್ತಿ ಆಗುತ್ತೆ. ಹಿಂದೆ ಮುಂದೆ ದಿನ ಕೂಡ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಪಘಾತಗಳನ್ನ ನಾವು ನೋಡುವಂಥದ್ದು. ಯಾಕೆ ಈ ರೀತಿ ಆಗುತ್ತೆ, ಈಗ ಆಗಬಾರ್ದು ಅಂದ್ರೆ ಏನ್ ಮಾಡಬೇಕು, ಇದೆಲ್ಲವನ್ನ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಸಂಸ್ಥಾಪಕರು ಪ್ರತ್ಯಂಗಿರಾ ದೇವಿ ಆರಾಧಕರಾದ ಡಾಕ್ಟರ್ ಮಹರ್ಷಿ ಗುರುಜಿ ಅವರು. ಬನ್ನಿ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಗುರುಜಿ ಕಾರ್ಯಕ್ರಮಕ್ಕೆ ಸ್ವಾಗತ. ಗುರುಜಿ ಆಕಾಶಾತ್ ಪತಿತಂ ತೋಯಂ ಯಥಾಗಚ್ಚತಿ ಸಾಗರಂ ಸರ್ವ ದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತಿ ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಗುರುಜಿ, ಅಪಘಾತಗಳು ಅಂದ್ರೆ ಎಲ್ರಿಗೂ ಕೂಡ ಭಯ ಇದ್ದೇ ಇರುತ್ತೆ. ಎಷ್ಟೇ ಜೋಪಾನವಾಗಿ ಓಡಾಡಿದ್ರು ಕೂಡ ಅಪಘಾತಗಳನ್ನ ತಡೆಯೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಆದ್ರೆ ಕೆಲವೊಂದು ಜಾಗದಲ್ಲಿ ಪದೇ ಪದೇ ಅಪಘಾತಗಳು ಸಂಭವಿಸ್ತಾನೆ ಇರುತ್ತೆ, ಅದಕ್ಕೆ ಕಾರಣ ಏನು? ಸಾಮಾನ್ಯವಾಗಿ ಬಹಳ ಕೆಲವೊಂದು ರಸ್ತೆಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಅಥವಾ ನಿಮ್ಮ ಮನೆ ಸಮೀಪದಲ್ಲೋ ಒಂದು ಜಾಗದಲ್ಲಿ ಪದೇ ಪದೇ ಕೆಲವರು ಬೀಳೋದು ಅಥವಾ ಏನಾದರೂ ತೊಂದರೆ ಮಾಡ್ಕೊಳ್ಳುವಂಥದ್ದು ಇದೆಲ್ಲ ನಾವು ನೋಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಅದೇ ಜಾಗ ಹೊರತು ಬೇರೆ ಕಡೆ ಆಗೋದಿಲ್ಲ ಅಪಘಾತ. ಸೊ ನೋಡಿ, ಇದರಲ್ಲಿ ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ, ನಾನು ಈ ಹಿಂದೆ ಮಾತನಾಡುವಾಗ ಹೇಳ್ತಾ ಇದ್ದೆ ನೋಡಿ, ಈ ಪ್ರೇತಬಾಧೆ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಪ್ರಭಾವ ಯಾವ ಜಾಗದಲ್ಲಿ ಕೆಲಸ ಮಾಡ್ತಾ ಇರುತ್ತೆ ಅಲ್ಲೇ ಸಮಸ್ಯೆಗಳು ಬರ್ತಾ ಇರುತ್ತೆ. ಕೆಲವು ಮನೆಗಳಲ್ಲೇ ಪ್ರೇತಬಾಧೆ ಇರುತ್ತೆ, ಅಲ್ಲಿ ಏನಾಗುತ್ತೆ ಮಾನಸಿಕವಾಗಿ ಕಿರಿಕಿರಿ, ಪದೇ ಪದೇ ಯಾರಾದರೂ ದುರ್ಮರಣ ಆಗೋದು ಮನೆಗಳಲ್ಲಿ, ಈ ಥರ ಆಗುವಂಥದ್ದು ಇರುತ್ತೆ. ಅದೇ ರೀತಿ ಸಹ ಕೆಲವೊಂದು ರಸ್ತೆಗಳಲ್ಲಿಯೂ ಸಹ ಈ ಯಾರಾದರೂ ಈ ಹಿಂದೆ ಒಂದು ವರ್ಷನೋ ಅಥವಾ ಒಂದು 5-6 ವರ್ಷ ಹಿಂದೆ ಏನಾದರೂ ಅಲ್ಲಿ ಏನಾದರೂ ಯಾರಾದರೂ ತೀರೋಗಿದ್ದರೆ ಅಪಘಾತ ಆಗಿ, ಅಂಥ ಸಂದರ್ಭದಲ್ಲಿ ಅಂಥ ಜಾಗದಲ್ಲಿ ಏನಾಗುತ್ತೆ, ಪದೇ ಪದೇ ಈ ರೀತಿ ಸಮಸ್ಯೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ರಸ್ತೆ ಚೆನ್ನಾಗಿದೆ, ಎಲ್ಲ ನೀಟಾಗಿದೆ, ಏನು ತೊಂದರೆ ಇಲ್ಲ ಅನ್ನುವಂಥದ್ದು ಇದ್ದರೂ ಸಹ ಹೆಚ್ಚು ಆ ರೀತಿ ಅಪಘಾತಗಳಾಗುವಂಥದ್ದು ಅಮಾವಾಸ್ಯೆ ದಿನ ಆಗೋದಿಲ್ಲ ಅಥವಾ ಹುಣ್ಣಿಮೆ ದಿನ ಆಗೋದಿಲ್ಲ, ಹುಣ್ಣಿಮೆಯ ಹಿಂದೆ ಅಥವಾ ಮುಂದೆ ಅಥವಾ ಅಮಾವಾಸ್ಯೆ ಹಿಂದೆ ಮುಂದೆ ಅಪಘಾತಗಳು ಈ ರೀತಿ ಆಗುವಂಥ ಸಂಭವ ಇರುತ್ತೆ. ಯಾಕಂದರೆ ನೋಡಿ, ಯಾವಾಗಲೂ ಅಷ್ಟೇ ನೆಗೆಟಿವ್ ಎನರ್ಜಿ ಪ್ರಭಾವ ಈ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಹೆಚ್ಚಿನ ಮಟ್ಟಿಗೆ ಪ್ರಭಾವ ಬೀಳುವಂಥದ್ದಿರುತ್ತೆ. ಇದು ಕೆಲವು ಕಾರಣ ಆಗುತ್ತೆ. ಮತ್ತು ಕೆಲವು ಜಾತಕಗಳಲ್ಲಿರುತ್ತೆ ಈ ದುರ್ಮರಣ ಅಂತ ಹೇಳಿದ್ರೆ ಆಯುಷ್ಯದ್ದು ತೀರೋಗುವಂಥದ್ದು. ಯಾವಾಗಲೂ ಅಷ್ಟೇ ಜಾತಕದಲ್ಲಿ ಯೋಗಗಳಂತ ನಾವು ನೋಡಿದಾಗ ಅಷ್ಟಮಸ್ಥಾನ ಅಂತ ಹೇಳ್ತೀವಿ, ಅಷ್ಟಮಸ್ಥಾನ ಆಯುಷ್ಯಸ್ಥಾನ ಜಾತಕದ ಬರೆಯುವಾಗ ಹೇಳಬಹುದು. ನೋಡಿ, ಈತನಿಗೆ ಆಯುಷ್ಯಕಾರಕ ಅಷ್ಟಮಸ್ಥಾನ ಈ ಸ್ಥಾನದಲ್ಲಿದ್ದಾನೆ, ಈ ಥರ ಫಲ ಕೊಡುತ್ತೆ, ಈತನಿಗೆ ಎಷ್ಟು ಆಯುಷ್ಯ ಇರಬಹುದು ಅನ್ನುವಂಥದ್ದನ್ನು ಲೆಕ್ಕಾಚಾರವನ್ನು ಮಾಡಬಹುದಾಗಿದೆ. ಯಾವಾಗಲೂ ಅಷ್ಟೇ, ಇವತ್ತು ಎಷ್ಟೋ ಜನ ಋಣ ರೋಗ ಇಂಥದ್ರಲ್ಲಿ ಜಾಸ್ತಿ ಇರುತ್ತೆ, ಅಂದರೆ ಹೆಚ್ಚಿನ ಮಟ್ಟಿಗೆ ಅನಾರೋಗ್ಯ, ಅವ್ರಿಗೇನೋ ಆಯುಷ್ಯಕ್ಕೆ ತೊಂದರೆ ಇರಲ್ಲ, ಯಾವಾಗ ನೋಡಿದ್ರೆ ಆಸ್ಪತ್ರೆ ಸುತ್ತೋದು, ಯಾವಾಗ ನೋಡಿದ್ರೆ ನೀವು ಆ ಕಾಯಿಲೆ ಈ ಕಾಯಿಲೆ ಜ್ವರ ಬಂತು ಇನ್ನೇನೋ ಕಾಯಿಲೆ ಈ ಥರ ಪದೇ ಪದೇ ಕಾಡಿಸ್ತಾ ಇರುತ್ತೆ. ಕಾರಣ ಏನಪ್ಪ ಅಂದರೆ ಈ ದುಸ್ತಾನ 6ನೇ ಮನೆಯಲ್ಲಿರುವಂಥ ಗ್ರಹಗಳ ಫಲದಿಂದ ಈ ರೀತಿ ಸಮಸ್ಯೆಗಳು ಬರುತ್ತೆ. ಮತ್ತು ಕೆಲವು ವ್ಯಕ್ತಿಗಳಿಗೆ ಅವರಿಗೆ ಒಂದು 28 ಅಥವಾ 30-40 ರಲ್ಲೇ ಅವ್ರಿಗೆ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಆಗೋದು ಅಥವಾ ಈ ಥರ ಅಪಘಾತಗಳು ಆಗುವಂಥದ್ದು ಹೆಚ್ಚು ಕಾಡುವಂಥದ್ದು ಇರುತ್ತೆ. ನೋಡಿ, ಯಾರು ಜಾತಕದಲ್ಲಿ ಇದು ಸ್ವಲ್ಪ ಗಮನ ಹರಿಸ್ಬೇಕು, ಅಂಥ ಸಂದರ್ಭದಲ್ಲಿ ಏನು ಮಾಡ್ಕೋಬೇಕು ಅನ್ನುವಂಥದ್ದು ನಾನು ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಸಮಸ್ಯೆಗಳು ಬರುವಂಥದ್ದನ್ನು ನಾವು ಈ ಜಾತಕಗಳ ಜನನ ಕಾಲದಲ್ಲಿ ಇದ್ದಂತಹ ಸಮಯದಲ್ಲಿ ಜನನ ಆಗಿರುವಂಥದ್ದು ಗ್ರಹಗಳು ಹೇಗೆ ಕಾಂಬಿನೇಷನ್ಸ್ ಇದೆ ಅದರ ಆಧಾರದ ಮೇಲೆ ಅವನ ವ್ಯಕ್ತಿತ್ವ, ಅವನ ಎಜುಕೇಷನ್ ಆಗ್ಬೋದು, ಕೆಲಸ ಆಗ್ಬೋದು, ಇವೆಲ್ಲವನ್ನು ತಿಳ್ಕೊಬಹುದು. ಅದೇ ಥರ ಅವನ ಆಯುಷ್ ಮತ್ತು ಆಯುಷ್ಗೆ ಕಂಟಕಗಳು ಏನಾದರೂ, ಕಂಠಾಂತರಗಳು ಏನಾದರೂ ಇದೆಯಾ ಅನ್ನುವಂಥದ್ದನ್ನು ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳ್ಕೊಬಹುದು. ನೋಡಿ, ಯಾರು ಜಾತಕದಲ್ಲಿ ಅಷ್ಟಮದಲ್ಲಿ ಕೇತು ಮತ್ತು ಶನಿ ಏನಾದರೂ ಇತ್ತು ಅಂತ ಹೇಳಿದ್ರೆ, ಅಷ್ಟಮದಲ್ಲಿ ರಾಹು ಅಥವಾ ಶನಿ ಏನಾದರೂ ಇವೆರಡರಲ್ಲಿ ಈ ಥರ ಕಾಂಬಿನೇಷನ್ಸ್ ಇದ್ದು ಆ ಎರಡರಲ್ಲಿ ಯಾವುದಾದರೂ ಒಂದು ಗ್ರಹ ನೀಚ ಆಗಿದ್ದರೆ ನೋಡಿ, ಭಯ ಬೀಳುವಂಥದ್ದು ಅಗತ್ಯ ಇಲ್ಲ. ಗುರುಗಳು ಹೇಳಿದರೆ ನನ್ನ ಜಾತಕದಲ್ಲಿ ಶನಿ ಮತ್ತು 8ನೇ ಮನೆಯಲ್ಲಿ ರಾಹು ಇದ್ದಾನೆ, ರಾಹು ಉಚ್ಚ ಸ್ಥಾನದಲ್ಲಿದ್ದರೆ ಶನಿ ಜೊತೆ ಇದ್ದರೆ ಏನೂ ತೊಂದರೆ ಇಲ್ಲ. ಅದೇ ನೀಚ ಆಗಿದ್ದರೆ ಅವರು ಎರಡು ಗ್ರಹಗಳಲ್ಲಿ ಯಾವುದಾದರೂ, ಅದು ಅಷ್ಟಮಸ್ಥಾನ ಅಂದರೆ 8ನೇ ಮನೆಯಾಗಿರಬೇಕು, ಲಗ್ನದಿಂದ ರಾಶಿಯಿಂದ ಬರೋದಿಲ್ಲ, 8ನೇ ಮನೆಯಲ್ಲಿ ಆ ರೀತಿ ಕಾಂಬಿನೇಷನ್ಸ್ ಇದ್ದಾಗ ಈ ಥರ ಕೆಲವೊಂದು ಪದೇ ಪದೇ ಅಪಘಾತಗಳಾಗೋ ಜಾಗದಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಏನಾದರೂ ಪ್ರಯಾಣ ಇಟ್ಟಿದ್ದರೆ ಬೀಳೋದು, ಪ್ರಭಾವ ಬೀಳುವಂಥದ್ದು ಅದಕ್ಕೆ ಪೂರಕವಾಗಿರಬೇಕು. ಸುಮ್ಮನೆ ಎಲ್ಲರಿಗೂ ತೊಂದರೆ ಆಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ ಈ ಥರ ಜಾತಕದ ವ್ಯಕ್ತಿಗೆ. ಯಾಕಂದರೆ ರಾಹು ಕೇತುಗಳು ಛಾಯಾಗ್ರಹಗಳು, ಪಾಪಗ್ರಹಗಳು ಅಂತ ಹೇಳ್ತೀವಿ. ಆ ಥರ ಆ ಗ್ರಹಗಳು ಶನಿಯ ಜೊತೆ ಆಯುಷ್ಯಕಾರಕನ ಜೊತೆ ಏನಾದರೂ ಇದ್ದರೆ ಈ ರೀತಿ ಸಮಸ್ಯೆ ಬರುತ್ತೆ.
ಅಥವಾ ಈ ಶನಿ ಜೊತೆನೇ ಇರಬೇಕು ಅಂತೇನಿಲ್ಲ. ಅಷ್ಟಮ ಸ್ಥಾನಾಧಿಪತಿ ಯಾವುದೇ ಗ್ರಹವಾಗಿದ್ದರು, ಅಷ್ಟಮ ಅಂದರೆ ಎಂಟನೇ ಮನೆಯ ಅಧಿಪತಿಯ ಜೊತೆ ಈ ರಾಹುಕೇತುಗಳು ಯಾವುದಾದ್ರೂ ಒಂದು ಗ್ರಹ ಇತ್ತು ಅಂತ ಹೇಳಿದ್ರೆ ಅಂಥವರೆಗೂ ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಸಮೀಪದಲ್ಲಿ ಏನಾದರೂ ಅಪಘಾತಗಳಾಗೋದು, ಬೀಳುವಂಥದ್ದು ಅಥವಾ ಈ ವಾಹನಗಳಿಂದನೇ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಕೆಲವೊಂದು ನೀರಲ್ಲಿ ತೊಂದರೆ ಆಗುವಂಥದ್ದು, ದೂರದ ಪ್ರಯಾಣ ಹೋಗಿ ನೀರಲ್ಲಿ ಬಿದ್ದು ತೊಂದರೆ ಮಾಡ್ಕೊಳ್ಳುವಂಥದ್ದು, ಈ ಥರ ಎಲ್ಲ ದುರ್ಮರಣಗಳು ಒಂದು ಆಗುವಂಥದ್ದು ಹೆಚ್ಚಾಗಿರುತ್ತೆ. ಮತ್ತು ಇನ್ನು ಕೆಲವರಿಗೆ ಈ ಪ್ರೇತಬಾಧೆ ವಿಚಾರದಲ್ಲಿ ತ್ರಿಪಾದಿ ನಕ್ಷತ್ರದಲ್ಲಿ ಯಾರಾದರೂ ತೀರೋಗಿದ್ರೂ ತೊಂದರೆಗಳು ಉಂಟಾಗುತ್ತೆ. ಅದರಲ್ಲಿ ಒಬ್ಬ ಮಗ ಇದ್ದರೆ ಇನ್ನ ಇದ್ದಿದ್ದು ನೋವು, ಯಾಕಂದರೆ ಎಲ್ಲರಿಗೂ ಈ ಥರ ತೊಂದರೆ ಆಗೋದು ಸಹಜವಾಗಿ ಕೆಲವೊಂದು ಸಮಸ್ಯೆಗಳಿದ್ದಾಗ ಆಗಿರುವಂಥದ್ದು ನಾವು ನೋಡ್ತೀವಿ. ಆದರೆ ಕೆಲವು ಕುಟುಂಬದಲ್ಲಿ ಒಬ್ಬನೇ ಮಗ ಇರ್ತಾನೆ, ಒಬ್ಬನೇ ಮಗಳಿರ್ತಾಳೆ, ಇವೆಲ್ಲ ನಾವು ನೋಡ್ಕೋಬೇಕಾಗುತ್ತೆ. ಅಪಘಾತಗಳ ಬಗ್ಗೆ ಮಾತನಾಡ್ತಾ ಇದ್ವಿ, ಈ ಅಪಘಾತಗಳು ಉಂಟಾಗೋದಕ್ಕೆ ಗ್ರಹಗತಿಗಳು ಕಾರಣ ಆಗುತ್ತಾ ಹೇಗೆ? ನೋಡಿ, ಗ್ರಹಗತಿಗಳು ಫಲ ಹೇಗಿರುತ್ತೆ ಅಂತ ಹೇಳಿದ್ರೆ, ಯಾವಾಗಲೂ ಅಷ್ಟೇ ನಿಮ್ಮ ಜಾತಕ ಅಥವಾ ನಿಮ್ಮ ಕುಟುಂಬದಲ್ಲಿ ಇರುವಂತಹವರ ಜಾತಕಗಳನ್ನು ಏನಾದರೂ ಬರೆಸಿದ್ರೆ ನೋಡಿ, ನಾನು ಹೇಳುವಂಥ ಕಾಂಬಿನೇಷನ್ಸ್ ಇದ್ದರೆ ಸ್ವಲ್ಪ ಅದಕ್ಕೆ ಸಂಬಂಧಪಟ್ಟಂಥ ಪೂಜೆ ಪುನಸ್ಕಾರಗಳು ಅಥವಾ ಅದಕ್ಕೆ ಸಂಬಂಧಪಟ್ಟಂಥದ್ದು ಪರಿಹಾರಗಳನ್ನು ಮಾಡ್ಕೋಬಹುದು. ಏನು ಮಾಡ್ಕೋಬಹುದು, ಯಾವ ರೀತಿ ಕಾಂಬಿನೇಷನ್ಸ್ ಇದ್ದರೆ ತೊಂದರೆಗಳು ಉಂಟಾಗುತ್ತೆ. ಬಹಳ ಜನಕ್ಕೆ ಈಗ ನಾನು ಕೆಲವೊಂದು ಪರಿಹಾರಗಳನ್ನು ಕೊಡ್ತಾ ಇರ್ತೇನೆ, ಸಮಸ್ಯೆಗಳು ಬಂದಾಗ ಅದಕ್ಕೆ ಸಂಬಂಧಪಟ್ಟಂಥದ್ದಕ್ಕೆ ಏನು ಮಾಡ್ಕೋಬಹುದು ಅನ್ನೋಂಥ ತಿಳಿಸ್ಕೊಡ್ತೀನಿ. ಬಹಳ ಜನ ಈ ನಡುವೆ ಅಪಘಾತಗಳು ಮತ್ತು ಕೋವಿಡಿಂದ ಎಷ್ಟೋ ಜನ ಸತ್ತೋಗಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಮತ್ತು ಈಗ ಕೆಲವು ಕುಟುಂಬಗಳಲ್ಲಿ ಈ ಒಂದು ಹೆಣ್ಮಗು ಒಂದು ಗಂಡು ಮಗು ಇರ್ತಾರೆ, ಯಾರನ್ನೋ ಒಬ್ಬರು ತೊಂದರೆ ಆಗೋದ್ದು ಅಥವಾ ಒಬ್ಬನೇ ಮಗ ಇರ್ತಾನೆ, ಸಮಸ್ಯೆಗಳು ಬರುವಂಥದ್ದು, ಈ ಥರ ಎಲ್ಲ ನಾವು ಬಹಳ ಕುಟುಂಬಗಳಲ್ಲಿ ನೋಡಿರುವಂಥದ್ದಾಗಿರುತ್ತೆ. ಮತ್ತು ಅಂತಹ ಕೆಲವು ಹೋಗಿರುವಂಥ ಜಾತಕಗಳನ್ನು ಪರಿಶೀಲನೆ ಮಾಡಿದಾಗ ಮತ್ತು ಕೆಲವೊಂದು ಇನ್ನೊಬ್ಬರು ಯಾರೋ ಹೋಗಿರುವಂಥದ್ದು ಕೆಲವು ಜಾತಕಗಳ ಕಾಂಬಿನೇಷನ್ಸು ಹಾಗೇ ಇರುತ್ತೆ. ಯಾಕಂತ ಹೇಳಿದ್ರೆ ನಾನು ಏನೇ ನಿಮಗೆ ತಿಳಿಸ್ಕೊಡ್ತೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ಈ ಹಿಂದೆ ಅಧ್ಯಯನ ಅದರ ಬಗ್ಗೆ ಮಾಡಿರ್ತೀನಿ. ಯಾವ್ಯಾವ ಗ್ರಹಗಳು ಕಾಂಬಿನೇಷನ್ಸಲ್ಲಿ ಅವರಿಗೆ ತೊಂದರೆ ಆಗಿದೆ, ಅದು ಎರಡು ಮೂರು ಕಾಂಬಿನೇಷನ್ಸ್ ನೋಡಬೇಕು. ಒಂದೇ ಕಾಂಬಿನೇಷನ್ಸಲ್ಲಿ ನಾವು ಇವನಿಗೆ ಇದೇ ತೊಂದರೆ ಆಗುತ್ತೆ ಅಂತ ಹೇಳೋದು ತಪ್ಪು ಅಭಿಪ್ರಾಯ ಆಗುತ್ತೆ. ಏನು ಕಾಂಬಿನೇಷನ್ಸ್ ಇರಬೇಕಂತ ಹೇಳಿದ್ರೆ ನೋಡಿ, ಜನನ ಕಾಲದಲ್ಲಿ ಕೆಲವು ರಾಶಿ ನಕ್ಷತ್ರಗಳ ಕಾಂಬಿನೇಷನ್ಸು ತಿಳ್ಕೊಬೇಕಾಗುತ್ತೆ. ಅವರು ಹುಟ್ಟಿರುವಂಥ ಡೇಟ್ ಆಫ್ ಬರ್ತ್ಗೆ 8 ಮತ್ತು 17 ಅಥವಾ 4ನೇ ತಾರೀಖು ಹುಟ್ಟಿದ್ರೆ ನೋಡಿ, ಗಮನಿಸ್ಬಿಡು, ಮಾಡ್ಕೋಬೇಕಾಗುತ್ತೆ. 8 ಮತ್ತು ಅದರ ಜೊತೆಗೆ 17 ಏನಾದರೂ ಆಗಿದ್ದರೆ ಅಥವಾ 4ನೇ ತಾರೀಕು ಆಗಿದ್ದರೆ ಈ ಥರ ಕಾಂಬಿನೇಷನ್ಸ್ ಏನಾದರೂ ಇದ್ದರೆ ಅವರ ಜಾತಕಗಳಲ್ಲಿ, ಈ ಡೇಟ್ಗಳಲ್ಲಿ ಹುಟ್ಟಿರುವಂಥವ್ರಿಗೆ ಅವರ ಜಾತಕಗಳಲ್ಲಿ ಅಷ್ಟಮ ಸ್ಥಾನ ಅಂದರೆ 8ನೇ ಮನೆಯಲ್ಲಿ ಇರುವಂಥ ಗ್ರಹಗಳು, ಅಷ್ಟಮ ಅಂತ ಹೇಳಿದ್ರೆ 8ನೇ ಮನೆಯಲ್ಲಿ, ಆ 8ನೇ ಮನೆಯಲ್ಲಿ ಇರುವಂಥ ಗ್ರಹಗಳು ಶನಿ ರಾಹುವಿನ ಜೊತೆ ಏನಾದರೂ ರಾಶಿಯನ್ನು ನಾನು ಹೇಳ್ಬಿಡ್ತೀನಿ ನೋಡ್ಕೊಳ್ಳಿ, ಆ ರಾಶಿ ಯಾವುದು ಇದ್ದರೆ ಆ ಥರ ಆಗುತ್ತೆ ಅಂತ ಹೇಳಿದ್ರೆ, ಮೇಷರಾಶಿ 8ನೇ ಮನೆಯಾಗಿದ್ದರೆ ಈ ರಾಹು ಮತ್ತು ಅದರ ಜೊತೆಗೆ ಏನಾದರೂ ಶನಿ ಇದ್ದರೆ, ಅಥವಾ 8ನೇ ಮನೆ ಬಂದು ಧನುಸ್ಸು ರಾಶಿಯಾಗಿದ್ದು ರಾಹುವಿನ ಜೊತೆ ಶನಿ ಏನಾದರೂ ಇದ್ದರೆ ಈ ಥರ ಸಮಸ್ಯೆಗಳು ಬರುತ್ತೆ. ಅದು ಏನಾದರೂ 7.5 ನಡೀತಾ ಇದ್ದರೆ ಅಥವಾ ಈ ದಶಾಕಾಲ ನಡೀತಾ ಇದ್ದರೆ ಪದೇ ಪದೇ ಏನಾದರೂ ಬೀಳೋದು, ಪದೇ ಪದೇ ಸಮಸ್ಯೆಗಳು ಬರುವಂಥದ್ದು, ಇದು ಮುನ್ಸೂಚನೆಗಳು ಗೊತ್ತಾಗುತ್ತೆ. ನೋಡಿ, ಸಾಮಾನ್ಯವಾಗಿ ಕೆಲವು ತಂದೆ ತಾಯಿಗೆ ಅಥವಾ ಏನಾದರೂ ಆತನಿಗೆ ಏನೋ ತೊಂದರೆ ಆದರೆ ಆತನಿಗೆ ಸಮಸ್ಯೆ ಏನು ಬರುತ್ತೆ ಅಂತ ದೈವಶಕ್ತಿ ಪ್ರಕೃತಿನೇ ನಮಗೆ ತಿಳಿಸ್ಕೊಡುತ್ತೆ. ಅದನ್ನು ನಾವು ತಿಳ್ಕೊಳ್ಳೋದಿಲ್ಲ. ಏನಾದರೂ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ ಸೂಚನೆಗಳು ಬರುತ್ತೆ ಕನಸಲ್ಲಿ, ಈ ಥರ ಎಲ್ಲ ಅವೆಲ್ಲ ತಿಳ್ಕೊಂಡಿರಾ ನಾವು, ಅಯ್ಯೋ ಏನಾಗುತ್ತೆ ಬಿಡು ಅಂತ ಹೇಳಿದ್ರೆ ಅದು ಮುಂದೊಂದು ದಿನ ಆ ಒಂದು ಈ ಥರ ಅಮಾವಾಸ್ಯೆ ಸಮೀಪ ಹುಣ್ಣಿಮೆ ಸಮೀಪ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಥರ ಕಾಂಬಿನೇಷನ್ಸ್ ಇದೊಂದೇ ಇಲ್ಲ, ಭಾಳಷ್ಟು ಇದ್ದಾವೆ. ಅದನ್ನು ತಿಳ್ಕೊಂಡಾಗ ಮೊದಲಿಗೆ ನಾವು ಇವತ್ತು ಏನಾದರೂ ತೊಂದರೆ ಇದೆಯಾ ಅಥವಾ ಏನೋ ಕಾಯಿಲೆ ಬರುತ್ತಾ ಅಥವಾ ಸಮಸ್ಯೆ ಬರುತ್ತಾ ಅನ್ನುವಂಥದ್ದನ್ನು ಮೊದಲು ಸ್ವಲ್ಪ ಜನರಲ್ ನಾಲೆಜ್ ತಿಳ್ಕೊಳ್ಳಿ. ಬರೋವಂಥದ್ದು ಯಾವ ವರ್ಷದಲ್ಲಿ ಏನಾದರೂ ಕಂಟಕ ತೊಂದರೆಗಳು ಬರುತ್ತೆ ಇದನ್ನು ನಾವು ತಿಳ್ಕೊಬೇಕು. ನೋಡಿ, ಎಲ್ಲರಿಗೂ ನಿಮಗೂ ಈ ಥರ ಕಾಂಬಿನೇಷನ್ ಸ್ವಲ್ಪ ನಿಮ್ಗೆ ಗೊತ್ತಾಗೋದಿಲ್ಲ. ಜನರಲ್ಗೆ ಏನೋ ಹೇಳ್ತಾಯಿದ್ರೆ ಗುರುಗಳು ಹೇಗೆ ಇದು ಯಾವ ಅಷ್ಟಮ ಯಾವುದು ಗ್ರಹ ಇದೆಲ್ಲ ಗೊಂದಲ ಇರುತ್ತೆ. ಜನರಲ್ಗೆ ಈ ಕಾಂಬಿನೇಷನ್ಸ್ ಹೇಗೆ ಅಂತ ತಿಳಿಸ್ತೇನೆ. ಈಗ ಉದಾಹರಣೆಗೆ ಒಂದು ನಿಮ್ಗೆ ಜನರಲ್ಲಾಗಿ ದಶಾಕಾಲ ಅಂತ ಹೇಳಿದ್ರೆ ನೆನಪು ಬರೋದು ಶುಕ್ರದೇಶ ಅಂದರೆ ರಾಜಯೋಗ, ಒಳ್ಳೆ ದೊಡ್ಡ ಬರುತ್ತೆ, 20 ವರ್ಷ ಇರುತ್ತಪ್ಪ ಅಂತ ಹೇಳ್ತಾರೆ. ಆ ಶುಕ್ರದೇಶ ಇದ್ರೇನು ಅವ್ರಿಗೆ ಫಲ ಕೊಡಲ್ಲ, ಯಾಕೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಶುಕ್ರದೇಶ ಏನು ಸಾಲ ಋಣ ಬಾಧೆ ಸಮಸ್ಯೆಗಳು, ಕಾರಣ ಆ ಶುಕ್ರ ಗ್ರಹ ಜಾತಕದಲ್ಲಿ ಫಲ ಕೊಡ್ತಾ ಇಲ್ಲ. ಕಾರಣ ನೋಡಿ, ಎಷ್ಟು ಸಂಬಂಧ ಇದೆ, ವರ್ಷಫಲ ಜಾತಕದಲ್ಲಿ ದಶಾಕಾಲ ಇವಕ್ಕೆಲ್ಲವೂ ಸಹ ಜನನ ಕಾಲದಲ್ಲಿದ್ದಂತಹ ಗ್ರಹಗಳ ಸ್ಥಿತಿ, ಆ ಜಾತಕದಲ್ಲಿ ಯಾವ್ಯಾವ ಸ್ಥಾನದಲ್ಲಿ ಫಲ ಕೊಡ್ತಾ ಇದೆ, ದೃಷ್ಟಿ ಹೇಗಿದೆ,
ನೀಚನಾಗಿದ್ದನೋ, ಉಚ್ಚ ಸ್ಥಾನದಲ್ಲಿದ್ದಾನೋ, ಮೂಲ ತ್ರಿಕೋಣ ಸ್ಥಾನದಲ್ಲಿದ್ದಾನೋ, ಪಾಪಗ್ರಹ ಜೊತೆ ಇದ್ದಾನ, ಕತ್ರಿಯಾಗಿ ಏನಾದರೂ ಪಾಪಗ್ರಹ ಜೊತೆಯಲ್ಲಿ ಏನಾದರೂ ಯುತಿಯಾಗಿದ್ದಾನೋ, ಇದನ್ನೆಲ್ಲವನ್ನು ಲೆಕ್ಕಾಚಾರ ಮಾಡಿ ಈ ಸಮಸ್ಯೆ ಈ ವರ್ಷದಲ್ಲಿ ತೊಂದರೆಗಳು ಆಗಬಹುದು ಅಥವಾ ಆಗದಿರ ಒಳ್ಳೆಯ ಅಭಿವೃದ್ಧಿನೂ ಯೋಗವನ್ನು ನಾವು ನೋಡಬಹುದು. ಇವೆಲ್ಲವನ್ನು ಲೆಕ್ಕಾಚಾರ ಮಾಡೋದು ಗ್ರಹಗಳ ಫಲದಿಂದ ನಾವು ತಿಳ್ಕೊಳ್ಬಹುದು. ಯಾಕೆ ನಿಮಗೆ ಈ 7.5 ಈ ಹಿಂದೆ ತಿಳ್ಕೊಳ್ಳಿ, ನಿಮಗೆ ಆಗಿರುವಂಥ ಅನುಭವ ಕುಟುಂಬದಲ್ಲಿ ಯಾರಿಗಾದರೂ, ಅವನಿಗೆ 7.5 ಬಂದಾಗೆ ಅಪಘಾತಗಳಾಗೋದು ಯಾಕೆ? ಈ ಅಷ್ಟಮ ಶನಿ ಬಂದಾಗನೇ ಪದೇ ಪದೇ ಬಿದ್ದು ಏಟು ಮಾಡ್ಕೊಂಬರೋದು ಕಾರಣ ಯಾಕೆ? ಶನಿಯ ಪ್ರಭಾವ. ಸಾಮಾನ್ಯವಾಗಿ ನೋಡಿ, 100% 70% ಸಾಡೇ ಸಾತ್ ಯಾರಿಗೆ ಬರುತ್ತೋ ಅಂಥವ್ರಿಗೆ ಪದೇ ಪದೇ ಸುಮ್ಮನೆ ಹೋಗ್ತಾ ಇದ್ರೂ ಗಾಡಿಗೆ ಏನೋ ಟಚ್ ಆಗುತ್ತೆ, ಅದು ರಿಪೇರಿ ಖರ್ಚು. ಇವೆಲ್ಲ ಆ ಗ್ರಹಗಳ ಫಲ. ಈಗ ನೋಡಿ, ಈಗ ಗ್ರಹಣದ ಟೈಮು ಕೆಲವರು ಆಚೆ ಹೋಗೋದಿಲ್ಲ, ಕೆಲವೊಂದು ಗ್ರಹಣ ಟೈಮಲ್ಲಿ ತೊಂದರೆಗಳು ಜಾಸ್ತಿ ಆಗುವಂಥದ್ದು. ಈ ಅರ್ತ್ ಏನಿದೆ ವೈಬ್ರೇಷನ್ ಕೆಲಸ, ಈ ನೆಗೆಟಿವ್ ಎನರ್ಜಿ ಏನಾದರೂ ಜಾತಕಗಳಲ್ಲಿದ್ದರೆ ಈ ಥರ ತೊಂದರೆಗಳು ಆಗುವಂಥದ್ದು ಇರುತ್ತೆ. ಇದಕ್ಕೆ ಯಾವಾಗಲೂ ಅಷ್ಟೇ ನೋಡಿ, ಮನೆಯಲ್ಲೇ ಮಾಡ್ಕೊಳ್ಳೋಂಥದ್ದು ಈ ಥರ ಕಾಂಬಿನೇಷನ್ಸ್ ಏನಾದರೂ ತೊಂದರೆಗಳು ಏನಾದರೂ ಬರುವಂಥದ್ದು ಅಥವಾ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಅಥವಾ ಈ ಥರ ಜಾತಕಗಳಲ್ಲಿ ಇತ್ತು ಅಂತ ಹೇಳಿದ್ರೆ, ನೀವು ಸತತವಾಗಿ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಅಥವಾ ಅವನ ಜನ್ಮ ನಕ್ಷತ್ರ, ಯಾರಿಗೆ ಈ ಥರ ಸಮಸ್ಯೆ ಇದೆಯೋ, ಜನ್ಮ ನಕ್ಷತ್ರ ದಿವಸ ಒಂದು ಒಂದು 54 ಅಥವಾ 108 ಒಂದು ಮಾಲೆ ಸಿಗುತ್ತೆ ರುದ್ರಾಕ್ಷದು. ರುದ್ರಾಕ್ಷದು ಬಹಳ ವಿಶೇಷ ಫಲ ಕೊಡುತ್ತೆ. ಆ ರುದ್ರಾಕ್ಷಿ ಮಾಲೆಯನ್ನು ಇಟ್ಕೊಂಡು ಅವನಿಗೆ ಒಳ್ಳೇದಾಗಲಿ, ಆರೋಗ್ಯ ಚೆನ್ನಾಗಿರಲಿ, ಆಯುಷ್ ಚೆನ್ನಾಗಿರಲಿ ಅಂತೇಳಿ ಮನೆಯಲ್ಲಿ ಯಾರಾದರೂ ತಿಂಗಳಿಗೆ ಒಂದು ಸತಿ ಅವನಿಗೆ ಹೆಸರಲ್ಲಿ ಒಂದು ಮೃತ್ಯುಂಜಯ ತ್ರಯಂಬಕಂ ಯಜಾಮಹೇ ಸುಗಂಧಿನ್ ಪುಷ್ಟಿವರ್ಧನಂ ಅನ್ನುವಂಥ ಮಂತ್ರ ಬರುತ್ತೆ, ಆ ಮಂತ್ರವನ್ನು ಹೇಳ್ಕೊಳ್ಳುತ್ತೆ. ಅಥವಾ ನನಗೇನೂ ಮಂತ್ರ ಹೇಳ್ಕೊಳಕ್ಕೆ ಬರಲ್ಲ, ಅದಕ್ಕೆ ಬರೋದೇ ಇಲ್ಲ ನನಗೆ ಅಂತೇಳಿದ್ರೂ ಅವನಿಗೆ ಒಳ್ಳೇದಾಗಲಿ ಅಂತೇಳಿ ಒಂದು ಸಂಕಲ್ಪ ಮಾಡಿ ಆ ರುದ್ರಾಕ್ಷಿ ಮಾಲೆಯನ್ನು ಹಾಕಿದ್ರೇನು ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ, ಒಂದು ಶಿವನ ಆರಾಧನೆ ಬಿಲ್ಪತ್ರೆ ಅವನ ಹೆಸರು ಅರ್ಚನೆ ಮಾಡುವಂಥದ್ದು. ಅದು ಟೈಮ್ ಇರುತ್ತೆ, ಯಾವಾಗಲೂ ಅವನ ಜೀವನಪ್ರಿಯ ಅಂತಲೂ ಕಂಟಕಗಳಿರುತ್ತೆ ಅನ್ನೋದು ತಪ್ಪು ಅಭಿಪ್ರಾಯ. ಯಾವ ಟೈಮಲ್ಲಿ ಆ ಕಂಟಕ ಬರುತ್ತೆ, ಆ ಕಂಟಕವನ್ನು ಬಂದಾಗ ಅದಕ್ಕೆ ಸಂಬಂಧಪಟ್ಟಂಥದ್ದು ಏನೆಲ್ಲ ನಾವು ಮುನ್ನೆಚ್ಚರಿಕೆ ಇರಬೇಕಾಗುತ್ತೆ ಇದನ್ನು ತಿಳ್ಕೊಬೇಕಾಗುತ್ತೆ. ನಿಮಗೆ ಈ ಹಿಂದೆ ನಡೆದಂಥದ್ದು, ಈಗ ನಡೀತಾ ಇರುವಂಥದ್ದು, ಭಾರಿ ಅಪಘಾತಗಳಾಗೋದು ಯಾವಾಗ ನೋಡಿ, ಡಿಸೆಂಬರ್ ತಿಂಗಳಲ್ಲಿ ಮತ್ತು ದೊಡ್ಡ ಮಟ್ಟಿಗೆ ಆಗುವಂಥದ್ದು. ಈಗ ನೋಡಿ, ನವಂಬರ್ ಡಿಸೆಂಬರ್ ಬರ್ತಾ ಇದೆ, ಮಳೆ ಹೆಚ್ಚಾಗ್ತಾ ಇದೆ, ಬಹಳ ಹಾನಿ ಆಗ್ತಾ ಇರುವಂಥದ್ದು ನಾವು ನೋಡ್ತೀವಿ. ಅದೇ ರೀತಿ ಸಹ ಈ ಅಮಾವಾಸ್ಯೆ ಸಮೀಪನೇ ನೋಡಿ, ಅಮಾವಾಸ್ಯೆ ಒಂದು ದಿನ ಇದ್ದಂಗೆ ದೊಡ್ಡ ಬಸ್ ಏನೋ ಅಳ್ಳಕ್ಕೆ ಬಿತ್ತಂತೆ, ವಿಮಾನ ಅಪಘಾತ. ನೀವು ಕೆಲವೊಂದೆಲ್ಲ ಹಿಂದೆ ನಡೆದಿರುವಂಥದ್ದು ಒಂದು 5 ಹಿಂದೆಯಿಂದ ನೀವು ತಗೊಂಡ್ರೆ, ಅಮಾವಾಸ್ಯೆಯ ಸಮೀಪ ಹಿಂದೆ ಮುಂದೆನೆ ಅಥವಾ ಹುಣ್ಣಿಮೆ ಹಿಂದೆ ಮುಂದೆನೆ ಭಾರೀ ಅಪಘಾತಗಳು, ದೊಡ್ಡ ಮಟ್ಟಿಗೆ ಅಪಘಾತಗಳಾಗಿರುವಂಥದ್ದು ನಾವು ನೋಡ್ತೀವಿ. ಇದೆಲ್ಲವೂ ಆ ಅಮಾವಾಸ್ಯೆ ಹುಣ್ಣಿಮೆ ಸಮೀಪದಲ್ಲೇ ಆಗಿರುವಂಥದ್ದು. ಯಾಕೆ ಈ ರೀತಿ ಸಮಸ್ಯೆಗಳು ಬರುತ್ತೆ ಅಂದರೆ, ಆ ಟೈಮಲ್ಲಿ ಈ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಬಹಳ ಪ್ರಭಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಇದೇ ಕಾಂಬಿನೇಷನ್ಸು ನಾನು ಹೇಳುವಂಥ ರಾಹುಕೇತುಗಳು ಶನಿಯ ಜೊತೆ ಅಷ್ಟಮ ಸ್ಥಾನದಲ್ಲಿದ್ದರೆ ಅಂಥವ್ರಿಗೆ ಜಾಸ್ತಿ ಪ್ರಭಾವ ಬೀಳುವಂಥದ್ದು, ಅಂಥವ್ರಿಗೆ ತೊಂದರೆಗಳು ಜಾಸ್ತಿ ಆಗುವಂಥದ್ದು. ಇವೆಲ್ಲವನ್ನು ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇರುವಂತಹ ಗ್ರಹಗಳ ಆಧಾರದ ಮೇಲೆ ಯಾವ್ಯಾವ ಗ್ರಹಗಳು ಯಾವ್ಯಾವ ಸ್ಥಾನದಲ್ಲಿರುತ್ತೆ, ಅದರ ಫಲ ಏನು, ಇದನ್ನೆಲ್ಲವನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದನ್ನು ದೊಡ್ಡ ಮಟ್ಟಿಗೆ ಏನೋ ತಪ್ಪಿಸ್ಬಿಡ್ಬೋದು ಅಂತ ಹೇಳಲಿಕ್ಕಾಗೋದಿಲ್ಲ, ಹಣೆ ಬರ ಯಾರಿಂದ ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ. ಸಮಸ್ಯೆಗಳು ಬರುತ್ತೆ ಅಂತ ತಿಳ್ಕೊಂಡಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬಹುದು ಅಲ್ವಾ? ಅದಕ್ಕೋಸ್ಕರ ಕೆಲವೊಂದು ಜಾತಕಗಳನ್ನು ಪರಿಶೀಲನೆ ಮಾಡಿ, ಮಕ್ಕಳಿದ್ದ ಯಾರ್ದನ ಇದ್ದರೆ ಏನಾದರೂ ತೊಂದರೆ ಬರುತ್ತಾ ಅಥವಾ ಏನಾದರೂ ಸಮಸ್ಯೆ ಇದೆಯಾ, ಈ ವರ್ಷ ಹೇಗಿದೆ, ಇದನ್ನೆಲ್ಲ ಜನರಲ್ ಆಗಿ ವರ್ಷದಲ್ಲಿ ಒಂದು ಸತಿ ಆದರೂ ಜಾತಕವನ್ನು ತೋರಿಸೋದು ಬಹಳ ಒಳ್ಳೆಯದು. ಓಕೆ ಗುರುಜಿ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ, ಧನ್ಯವಾದಗಳು. ಹರೇ ಶ್ರೀನಿವಾಸ.